ನನಗೆ ಮೋಸ ಮಾಡಿದಳು. ಎಲ್ಲವನ್ನು ಮರೆತಿದ್ದ ನನಗೆ ಮತ್ತೆ ಪ್ರೀತಿ ಬ್ರೇಜವನ್ನು ಬಿತ್ತಿ ನನ್ನನ್ನು ಪ್ರೀತಿಸಲು ನಾಟಕವಾಡಿ ನಾನು ತಪ್ಪು ಮಾಡಿದೆ. ಅವಳು ಈ ರೀತಿ ಮಾಡುತ್ತಾಳೆಂದು ಕನಸು ಮನಸ್ಸಿನಲ್ಲಿ ನೆನೆಸಿರಲಾಲೆ. ನಾನೀಗ ಎಲ್ಲವನ್ನೂ ಮರೆಯಬೇಕು. ಇನ್ನು ಮುಂದೆ ನನ್ನ ತಂಗಿ ಬಾಳಿದೆ, ಅವಳ ಭವಿಷ್ಯವೇ ನನಗೆ ಮುಖ್ಯ. ಅವಳಿಗೆ ಒಂದು ಒಳ್ಳೆಯ ಗಂಡನನ್ನು ನೋಡಿ ಮದುವೆ ಮಾಡಬೇಕಂತೇಳಿ ಇದ್ದೇನೆ. ಸಾರಿ ಸರ್, ನಿನ್ನನ್ನು ನೋಡಿ ತುಂಬ ದಿನಗಳಾಯಿತು. ಹೌದು, ನೀನು ರಾಜ ಅಲ್ವಾ? ಹೌದು ರಾಕೇಶ್, ಎಷ್ಟು ದಿನ ಆಯಿತು ನಿನ್ನನ್ನು ನೋಡಿ. ಇಷ್ಟು ದಿನ ಎಲ್ಲಿದ್ದೆ? ಈಗೇನು ಮಾಡಿಕೊಂಡಿದ್ಯಾ? ನಿನ್ನ ಜೊತೆ ಡಿಗ್ರಿ ಮುಗಿಸಿದ ಮೇಲೆ ಮ್ಯಾರೇಜ್ ಸ್ಕಾಲರ್ಶಿಪ್ನಲ್ಲಿ ಮೈಸೂರಿಗೆ ಹೋಗಿ MBBS ಮುಗಿಸಿ ಅಲ್ಲಿಂದ ಇಲ್ಲಿಗೆ ಬಂದು ನರ್ಸಿಂಗ್ ಹೋಮ್ ಓಪನ್ ಮಾಡಿ ಇಲ್ಲಿ ಹಾಯಾಗಿದ್ದೀನಿ ರಾಜ. ತುಂಬ ಸಂತೋಷ್ ರಾಕೇಶ್. ಮುಂದೆ ಏನು ಮಾಡ್ಬೇಕಂತಿದ್ದೀವೋ ರಾಕೇಶ್? ಇನ್ನೇನು ರಾಕೇಶ್, ಕೈಯಲ್ಲಿ ಕೆಲಸ ಇದೆ, ಜೀವನಕ್ಕೆ ಯಾವ ತೊಂದರೆಯೂ ಇಲ್ಲ, ಮುಂದೆ ಮದುವೆ ಆಗೋ ಯೋಚನೆ ಇದೆ. ಆದರೆ ನನ್ನ ಮನಸ್ಸಿಗೆ ಹಿಡಿಸುವಂಥ ಹುಡುಗಿ ಇದುವರೆಗೂ ಸಿಕ್ಕಿಲ್ಲ. ರಾಕೇಶ್ ನನ್ನ ಬಾಲ್ಯ ಸ್ನೇಹಿತ, ಅದು ಅಲ್ಲದೆ ವಿದ್ಯಾವಂತ, ಗುಣವಂತ, ನನ್ನ ತಂಗಿಗೆ ಸರಿಯಾದ ಜೋಡಿ. ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ಇವನಿ ನನ್ನ ತಂಗಿ ಕೊನೆಯವರೆಗೆ ಸುಖವಾಗಿರೋದ್ರಲ್ಲಿ ಸಂದೇಹವಿಲ್ಲ. ರಾಕೇಶ್, ನಿನ್ನಲ್ಲಿ ಒಂದು ಮಾತು ಕೇಳುತ್ತೇನೆ, ನೇರವಾಗಿ ಉತ್ತರ ಕೊಡ್ತೀಯಾ? ಅದು ಏನು ಹೇಳು ರಾಜ, ನನ್ನಲ್ಲಿ ಹೇಳಲು ಸಂಕೋಚವೇ. ಎಷ್ಟೇ ಆಗಲಿ ನಾವಿಬ್ಬರು ಬಾಲ್ಯ ಸ್ನೇಹಿತರು. ನನಗೊಬ್ಬಳು ತಂಗಿ ಇದ್ದಳು, ನೋಡಲು ತುಂಬಾ ಮುದ್ದಾಗಿದ್ದಳೆ. ಅವಳ ಮದುವೆ ಮಾಡಬೇಕಂತೇಳಿ ಒಳ್ಳೆ ಗಂಡನನ್ನು ನೋಡ್ತಿದ್ದೆ, ಆದರೆ ಸಮಯಕ್ಕೆ ಸರಿಯಾಗಿ ನೀನೇ ಸಿಕ್ಕಿಬಿಟ್ಟಿ. ಓಹೋ, ಮರೆತು ಬಿಟ್ಟಿದ್ದೆ. ಇದು ನನ್ನ ತಂಗಿ ಫೋಟೋ ನೋಡು, ರೂಪವಂತೆ, ಗುಣವಂತೆ. ತಂದೆ ತಾಯಿ ಇಲ್ಲದಿದ್ದರೂ ನನ್ನ ತಂಗಿ ಕಣ್ಣಲ್ಲಿ ಕಣ್ಣಿಟ್ಟು ಮುದ್ದಾಗಿ ಸಾಕಿದ್ದೇನೆ. ನೀನು ಒಪ್ಪಿದರೆ ನನ್ನ ತಂಗಿಯನ್ನು ಕೊಟ್ಟು ನಿನಗೆ ಮದುವೆ ಮಾಡುತ್ತೇನೆ. ಆಯ್ತು ರಾಜ, ನನಗೊಂದೆರಡು ದಿನ ಟೈಮ್ ಕೊಡು, ಇದರ ಬಗ್ಗೆ ವಿಚಾರ ಮಾಡಿ ನಿನಗೆ ತಿಳಿಸುತ್ತೇನೆ. ಆಯ್ತು ರಾಕೇಶ್, ಆದಷ್ಟು ಬೇಗ ನಿನ್ನ ಅಭಿಪ್ರಾಯನ ತಿಳಿಸು, ನಾನಿನ್ನ ಬರುತ್ತೇನೆ. ಆಹಾ, ಎಷ್ಟು ಮುದ್ದಾಗಿದ್ದಾಳೆ. ನನಗಂತೂ ಸುಂದರವಾದ ಹೆಣ್ಣು. ನಾನು ಎಂಥ ಹೆಣ್ಣನ್ನು ಬಯಸಿದ್ದೇನೆ, ಅದೇ ಹೆಣ್ಣು ಸಿಕ್ಕಿದ್ದಾಳೆ. ಇವಳು ನನ್ನ ಬಾಳ ಸಂಗಾತಿ ಆದರೆ ನನ್ನ ಕನಸುಗಳು ನನಸಾಗುತ್ತವೆ. ಸುಕುಮಾರಿ ಗಾನ ಕದ್ದ ತೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದೆ ನಿನ್ನ ಸೇರಿ. ಸುಕುಮಾರಿ ಸುಕುಮಾರಿ ಗಾನ ಕದ್ದ ತೋರಿ, ಸುಕುಮಾರಿ ಸುಕುಮಾರಿ ಖುಷಿಯಾದೆ ನಿನ್ನ ಸೇರಿ. ನರನಾಡಿಯೆಲ್ಲ ನಿನ್ನ ಬೇಡಿದೆ, ಎದೆಗಾಲದಲ್ಲಿ ನಿನ್ನೆ ಹಾಡಿದೆ. ಬಿಸಿ ಮಾತು ಶುರುವಾಯ್ತು ಈ ನಮ್ಮ ಕಣ್ಣಂಚಲಿ, ಮನಸ್ಸಂತು ಮಗುವಾಯ್ತು ಈ ನಮ್ಮ ಪ್ರೀತಿಗಲಿ. ಬರುವಾಸೆ ಬಂತು ಚಾಯಲಿ,
ಸುಕುಮಾರಿ ಸುಕುಮಾರಿ ಹೃದಯಗಾನ ಕದ್ದ ತೋರಿ ಸುಕುಮಾರಿ ಸುಕುಮಾರಿ ಖುಷಿಯಾದೆ ನಿನ್ನ ಸೇರಿ ಮಳೆ ಬಂದ ಹಾಗೆ ನೀನು ಬಲ್ಲರೆ ನಗುವಾಗಿ ಕೆನ್ನೆ ಕೆಂಪುತ್ತಾವರೆ ಎದೆಗೆಲ್ಲು ಎದುರೆಲ್ಲು ಎಲ್ಲೆಲ್ಲೂ ನೀನೇ ಕನೇ ನಿದಿರೇಲು ನಿನಗೋಲು ಎದಕ್ಕೆಲ್ಲ ನೀನೇ ಹೊಣೆ ಕನಸಲ್ಲು ನೀನೇ ಸುಂದರಿ ಸುಕುಮಾರಿ ಸುಕುಮಾರಿ ಹೃದಯಗಾನ ಕದ್ದ ಚೋರಿ ಸುಕುಮಾರಿ ಸುಕುಮಾರಿ ಖುಷಿಯಾದ ನಿನ್ನ ಸೇರಿ ತಿರುಗುತ್ತಿದೆ ಕಾಲಚಕ್ರ ಈ ರಸಿಕನ ಶುಕ್ರದಶೆಯತ್ತ ಮೃತ್ಯು ಪಂಜರದಲ್ಲಿ ನಕ್ಕು ನಲಿಯುತ್ತಿರುವ ರಚನಾ ಕೊನೆಗೆ ನನ್ನಿಂದ ವ್ಯರ್ಥವಾಗಿ ಹೋಗುವುದು ನಿನ್ನ ಜೀವನ ಏನು ನಿನ್ನ ಸೌಂದರ್ಯ ನಿನ್ನ ದೇಹದ ಒಂದೊಂದು ಆಕೃತಿಯು ನನ್ನ ನೇತ್ರದಲ್ಲಿ ತರಂಗಗಳಂತೆ ಅಲೆ ಅಲೆಯಾಗಿ ಬಂದು ಕಣ್ಮರೆಯಾಗಿ ಹೋಗುತ್ತಿದೆ ನಿನ್ನನ್ನು ವಸಿಕೆ ಹಾಕಲು ಮಂಚವನ್ನು ಸಿದ್ಧಪಡಿಸಿಕೊಂಡು ಮಂಚ ಹಾಕುತ್ತಿದ್ದಾನೆ ಈ ಕಿಂಗ್ ಆಫ್ ದಿ ಕಿಂಗ್ ಸುಶಾಂತ ಆ ಸಮಯಕ್ಕಾಗಿ ಕಾದು ಕುಳಿತಿರುವ ಶಿವ ನಾನು ಈ ಸುಶಾಂತನ ಕಾಮದ ಉರಿ ಜ್ವಾಲೆಯಲ್ಲಿ ಎಲ್ಲವೂ ಸುಟ್ಟು ಬೂದಿಯಾಗುವುದಂತೂ ಸತ್ಯ ಯಾರು ರಚನಾ ಓ ಕಾಂತ ನೀನಾ ಹೌದು ನಾನೇ ಬೇರೆ ಯಾರಂತ ತಿಳ್ಕೊಂಡ್ರಿ ಅದು ರಚನಾ ಅಂತ ಅನ್ಕೊಂಡಿದ್ದೆ ಯಾವಾಗ್ಲೂ ನಿಮ್ಗೆ ಅವಳದೇ ಧ್ಯಾನ ನಾನೇ ನಮ್ಗೆ ಲೆಕ್ಕಕ್ಕೆ ಇಲ್ಲವಲ್ಲ ಛೇ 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 ಹಾಗೇನಿಲ್ಲ ಅವಳ ಮೇಲೆ ಬರೀ ಕಾಮ ಅವಳೊಂದು ಬಂಗಾರದ ಗೊಂಬೆ ಕಾಂತ ಬಂಗಾರದ ಗೊಂಬೆ ನನ್ನ ಮೇಲೆ ನಿಮ್ಗೆ ಏನೂ ಇಲ್ಲ ನಾನು ನಿಮ್ಮ ಪಾಲಿಗೆ ಬಿದಿರಿನ ಗೊಂಬೆ ಅಂತ ಕಾಣುತ್ತೆ ನೋ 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 ಕಾಂತ ನೋ ನೋ ನಿನ್ನ ಮೇಲೆ ನನಗೆ ಪ್ರೀತಿ ಇದೆ
ನೀನೊಂದು ಬೆಲ್ಲದ ಮಿಠಾಯಿ ಕಾಂತ. ನನ್ನಲ್ಲಿ ಯಾವ ಗುಣವನ್ನು ಕಂಡು ಆಕರ್ಷಣೆ ಹೊಂದಿದ್ರಿ? ಕಾಂತ, ನಿನ್ನಲ್ಲಿರುವ ಅಮೃತದ ಗುಣವು ನನ್ನನ್ನು ನಿನ್ನೆಲ್ಲಡಿಗೆ ಆಕರ್ಷಿಸಿದೆ. ಈ ಗಂಡಸರ ಬುದ್ಧಿನೇ ಹೀಗೆ. ಒಂದು ಮೃದುವಾದ ಹೆಣ್ಣಿನ ಮನಸ್ಸು ಕದ್ದು ಅವಳನ್ನು ಬೀದಿ ಪಾಲು ಮಾಡಿ ಅವಳ ಮನಸ್ಸು ನೋವಾಗುವ ಹಾಗೆ ನಡ್ಕೊಳ್ಳೋರು ನಿಮ್ಮಂತವ್ರೆ. ಚೇಚೆ, ನಾನಂತವನಲ್ಲ. ನಿನ್ನನ್ನು ಸುಖವಾಗಿ ಇಡಬಲ್ಲೆ. ಹೇಳಿ, ನಿಮ್ಗೆ ಏನು ತೊಂದರೆ ಆಗಿದೆ ಅಂತ ಹೇಳಿ, ನಾನು ಮುಂದುವರಿಸ್ತೀನಿ. ಕಾಂತ, ನಾನು ಹೇಳಿದಂತೆ ನೀನು ಕೇಳುತ್ತಾ ಹೋಗು. ನನ್ನ ಮಾರ್ಗದರ್ಶನದಂತೆ ನೀನು ನಡೆಯುತ್ತಾ ಹೋಗಿ. ಅದರಂತೆ ಸಮಯ ಬಂದಾಗ ನಾನು ನಿನಗೆ ತಿಳಿಸುತ್ತಾ ಹೋಗುತ್ತೇನೆ. ನೋಡಿ, ನೀವು ಹೊತ್ರ ಹೊಣೆಯನ್ನು ಅದಕ್ಕೆ ನನ್ನ ಅರ್ಧ ಭಾಗವಿದೆ. ನೀವೇನೇ ಹೇಳಿದ್ರು ನಾನು ಪಾಲಿಸ್ತೀನಿ. ಯಾಕೆಂದ್ರೆ ನಾನು ನಿಮ್ಮ ಪ್ರೇಮದ ಪಕ್ಷ ಅಲ್ಲವೇನು? ಈ ಪ್ರೇಮ ಜ್ವರವೇ ಹೀಗೆ ಕಾಂತ. ನಮ್ಮನ್ನು ಎಲ್ಲಿಂದ ಎಲ್ಲಿಗೆ ಕರೆದೊಯ್ಯುತ್ತದೆ ಎಂದು ಗೊತ್ತಾಗುವುದಿಲ್ಲ. ಪ್ರೇಮ ಜ್ವರ ನೆತ್ತಿಗೇರಿದಾಗ ಮನುಷ್ಯನು ರಾಕ್ಷಸನಾಗುತ್ತಾನೆ. ತಂದೆ, ತಾಯಿ, ಬಂಧು ಬಳಗ ಇವರೆಲ್ಲರೂ ಶತ್ರುಗಳೇ ಆಗುತ್ತಾರೆ. ಕರೆಕ್ಟ್. ಪ್ರೇಮದ ಪೌರ್ಣಮಿಯ ಚಂದ್ರನಿಗೂ ಎಂದೆಂದು ಗ್ರಹಣ ಕಾಲ ಬರಬಾರದು ಕಾಂತ. ಗ್ರಹಣ ಬಂದ್ರೆ ಅದನ್ನು ಎದುರಿಸುವ ಧೈರ್ಯ ನಿಮ್ಮಲ್ಲಿದೆ ತಾನೇ? ಆ ಧೈರ್ಯಕ್ಕೆ ಪ್ರೋತ್ಸಾಹದ ಕುದುರೆ ನೀನೇ ಅಲ್ಲವೇ ನನ್ನ ರಾಣಿ? ಕೇವಲ ನಾನು ಕುದುರೆ ಅಲ್ಲ, ಆ ನಿಮ್ಮ ಸರ್ವ ಆಸ್ತಿಗೆ ನಾನು ಅರ್ಧಾಂಗಿನಿ. ತಿಳಿಯಿತು ತಾನೇ? ಅಷ್ಟೇ ಅಲ್ಲ ಕಾಂತ, ನೀನು ನನ್ನ ಪ್ರೇಮದಂಗದಲ್ಲಿ ಕುಣಿಯುವ ನವಿಲು. ನಮಗಾಗಿ ನಮ್ಮ ಮಧುರ ಮೈತ್ರಿಯ ಮಂಚ ಸಿದ್ಧವಾಗಿ ಕಾಯ್ತಿದೆ. ಬಾ ಚಿನ್ನ, ಹೋಗೋಣ. ಗೆಳತಿ
ಹಿಂಗಿಲ್ಲ ಏ ಅಣ್ಣ ಬಂದ ಏ ನಿಲ್ಲಂಗಿಲ್ಲ ಲಾ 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 ಹಾ ಲಾ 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 ಲಾ. ಹೆಣ್ಣಿಗಾಗಿ ನಡೆಯಿತು ರಾಮಾಯಣ, ಮಣ್ಣಿಗಾಗಿ ನಡೆದ ಹೋಯಿತು ಆ ಮಹಾಭಾರತ. ಈ ನಿಶಾಂತನ ಆರ್ಭಾಟಕ್ಕೆ ತತ್ತರಿಸಿ ಹೋಗಿದೆ ಈ ಕುಂತಂತ ಬಡ ಜನ. ಈ ನಾಟಕದಲ್ಲಿ ನಡೆಯುತ್ತಿದೆ ಆ ರಾಜನ ಸಂಸಾರಕ್ಕೂ ನನಗ ಘೋರವಿದ್ದ. ಸಂಸಾರ ಸಂಸಾರ ಎಂಬ ನೌಕೆಯಲ್ಲಿ ಉಕ್ಕುತ್ತಿರುವ ದೀಪ ಎಂಬ ಸಮುದ್ರದ ಅಲೆಗಳಲ್ಲಿ ಸಿಕ್ಕಿದರೆ ಉಳಿಯುವುದೇ ನಿನ್ನ ಸಂಸಾರ. ಎಲೆ ರಾಜ, ನಿನ್ನ ತಂಗಿ ಅಂದರೆ ನನ್ನ ಸೋದರ ಸೊಸೆ. ಆ ರಚನೆಗೆ ಎಂದಿದ್ದರು ನಾನೇ ತಾಳಿ ಕಟ್ಟುವ ಪತೆ. ಇದನ್ನು ಮೀರಿದರೆ ನಿನ್ನ ತಂಗಿ ನನ್ನಿಂದ ಸುಳಿಯಾಗುವುದು ಖಂಡಿತ. ರಚನಾ, ನೀನೊಂದು ಸುಂದರವಾದ ಹೂ, ನಿನ್ನ ಮಕರಂದ ಹೀರಲ ಬಂದ ದುಂಬೆ ನಾನು. ನೀನು ಒಣಗಿದ ನಂತರ ನಿನ್ನನ್ನು ಎದ್ದು ತಿಪ್ಪಿಗೆ ಎಸೆಯುತ್ತೇನೆ. ನಂತರ ನಿಮ್ಮಣ್ಣನ ಚೆಂಡನ್ನು ಕತ್ತರಿಸಿ ಚೆಂಡಾಟವಾಡಿ ನಿಮ್ಮ ಎಲ್ಲ ಆಸ್ತಿ ಅಂತಸ್ತಿಗೆ ನಾನು ಒಡೆಯನಾಗದಿದ್ದರೆ ನನ್ನ ಹೆಸರು ಭೂಗತ ದೊರೆ ನಿಶಾಂತನೇ ಅಲ್ಲ.